ಮತಕ್ಕೆ ಮತ್ತು ಬೆಳಗ್ಗೆ 7 ಗಂಟೆಯಿಂದ ಆರಂಭ ಆಗಿರತಕ್ಕಂಥ ಮತದಾನ ಪ್ರಕ್ರಿಯೆ ಆರ್ಆರ್ ನಗರ ಮತ್ತು ಶಿರಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿರುಸಿನಿಂದ ನಡೀತಾ ಇದೆ. ಪರ್ಟಿಕ್ಯುಲರ್ಲಿ ಆರ್ಆರ್ ನಗರದಲ್ಲಿ ಬೆಳಗ್ಗೆನೆ ಮತದಾನ ಬಿರುಸು. ಎಲ್ಲ ಪೋಲಿಂಗ್ ಬೂತ್ಗಳಲ್ಲೂ ಕೂಡ ಸಾಲುಗಟ್ಟಿ ನಿಂತಿದ್ದಾರೆ ಮತದಾರರು. ಕೋವಿಡ್ ಮಾರ್ಗಸೂಚಿಯಂತೆ ಮತದಾನಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ಅದರಂತೆಯೇ ಮಾಡಬೇಕು. ಮತದಾರರಿಗೆ ಥರ್ಮಲ್ ಸ್ಕ್ರೀನಿಂಗ್, ಗ್ಲೌಸ್ ಕಂಪಲ್ಸರಿ, ಸ್ಯಾನಿಟೈಸರ್ ಮತ್ತು ಮಾಸ್ಕ್ ಕಡ್ಡಾಯ, ಇದಿಷ್ಟು ಇರಲೇಬೇಕು. ಬೆಳಿಗ್ಗೆಯೇ ಮತದಾರರಲ್ಲಿ ಮತದಾನಕ್ಕೆ ಉತ್ಸಾಹ ಕಂಡು ಬರ್ತಾ ಇದೆ. ಯಾವುದೇ ವಾರ್ಡ್ಗೆ ಹೋದರೂ ಕೂಡ, ಯಾವುದೇ ಮತಗಟ್ಟೆಗೆ ಹೋದರೂ ಕೂಡ ಜನ ಕ್ಯೂ ಕಟ್ಟಿ ನಿಂತಿದ್ದಾರೆ, ಸರತಿ ಸಾಲಿನಲ್ಲಿ ನಿಂತುಕೊಂಡು ಓಟ್ ಹಾಕ್ತಾ ಇದ್ದಾರೆ. 4 ವಿಚಾರಗಳನ್ನು ಗಮನ ಇಟ್ಕೊಳ್ಳಿ. ಮನೆಯಿಂದ ಹೋಗಬೇಕಾದ್ರೆ ನೀವು ಮಾಸ್ಕನ್ನು ಹಾಕ್ಕೊಂಡು ಹೋಗಲೇಬೇಕು ಕಂಪಲ್ಸರಿ. ನೀವು ಅಲ್ಲಿ ಹೋಗ್ತಾ ಇದ್ದ ಹಾಗೆಯೇ ನಿಮಗೆ ಥರ್ಮಲ್ ಸ್ಕ್ರೀನಿಂಗನ್ನು ಮಾಡ್ತಾರೆ, ಅದಾದ ನಂತರ ನಿಮ್ಮ ಕೈಗೆ ಗ್ಲೌಸನ್ನು ಕೊಡ್ತಾರೆ. ಗ್ಲೌಸ್ ಹಾಕ್ಕೊಂಡಿರೋದು ಕೇವಲ ಒಂದು ಕೈಗೆ, ಬಲಗೈಗೆ ಮಾತ್ರ, ಎಡಗೈಗೆ ಕೊಡೋದಿಲ್ಲ. ಯಾಕೆಂದರೆ ಎಡಗೈ ಮಧ್ಯ ಬೆರಳಿಗೆ ಶಾಯಿಯನ್ನು ಹಾಕ್ತಾರೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ಲಗ್ಗೆರೆ ವಾರ್ಡ್ನಿಂದ ನನ್ನ ಕೊಲೀಗ್ ಕೊಟ್ಟಿಗೆಪಾಳ್ಯ ವಾರ್ಡ್ನಿಂದ ಸುಖೇಶ್ ಜಾಯ್ನ್ ಆಗ್ತಾ ಇದ್ದಾರೆ. ಸುಖೇಶ್, ಎಲ್ಲ ವಾರ್ಡ್ಗಳಲ್ಲೂ ಮತದಾನ ಬಿರುಸಾಗಿ ನಡೀತಾ ಇದೆ, ಮತದಾರರ ಉತ್ಸಾಹ ಜೋರಾಗಿದೆ ಅಂತಕ್ಕಂಥ ಮಾಹಿತಿ ಕೊಟ್ಟಿಗೆಪಾಳ್ಯದಲ್ಲಿ ಹೇಗಿದೆ? ಖಂಡಿತ ಅರವಿಂದ್, ಇವತ್ತಿನ ರಾಜರಾಜೇಶ್ವರ ನಗರದ ಉಪಚುನಾವಣೆಯಲ್ಲಿ ಮತದಾರರಲ್ಲಿ ಹೆಚ್ಚಿನ ಆಸಕ್ತಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಬೆಳಗಿನಿಂದ ಕೂಡ 7 ಗಂಟೆಗೆ ಮುಂಚಿತವಾಗಿ ಬೂತ್ ಕಡೆಗೆ ಬಂದಂಥ ದೃಶ್ಯ ನಮಗೆ ಕಾಣಿಸ್ತಾ ಇತ್ತು. ನಾನಿಲ್ಲಿ ಒಟ್ಟು 3 ಬೂತ್ಗಳಿದ್ದಾವೆ, 282, 282A ಮತ್ತು 283. ಆ ಬೂತ್ಗಳಲ್ಲಿ ಜನ ಬರ್ತಾ ಇರುವಂಥ ದೃಶ್ಯ ಒಂದು ಕಡೆ, ಆದರೆ ಸಾಕಷ್ಟು ಕಡೆಗಳಲ್ಲಿ ಕಾದು ನಿಂತು ಮತವನ್ನು ಚಲಾಯಿಸುವ, ನನಗೆ ಈ ಸರತಿಯ ಸಾಲನ್ನು ನೋಡ್ತಾ ಇದ್ದೀನಿ. 283 ಬೂತ್ ನಂಬರ್ ಅಲ್ಲಿಗೆ ಬಂದಂತಹ ಮತದಾರರು ಕಾದು ನಿಂತಿರುವಂಥದ್ದು. ಇಲ್ಲಿ ಸ್ವಲ್ಪ ಹೊತ್ತು EVM ಮಿಷನ್ ಕೂಡ ಕೈಕೊಟ್ಟಿತ್ತು. ಸುಮಾರು 10 ನಿಮಿಷಕ್ಕೂ ಹೆಚ್ಚು ಕಾಲ ಅದನ್ನು ಸರಿಪಡಿಸಲಿಕ್ಕೆ ಚುನಾವಣಾ ಸಿಬ್ಬಂದಿ ಸಮಯವನ್ನು ತೆಗೆದುಕೊಂಡ್ರು. ಆ ನಂತರ ಇದನ್ನು ಸರಿಪಡಿಸಿದರೆ ಕೂಡ ಈಗ ನಾವು ನೋಡ್ತಾ ಇರ್ಬೋದು, ಸರತಿಯ ಸಾಲಲ್ಲಿ ನಿಂತು ಮತವನ್ನು ಚಲಾಯಿಸಲಿಕ್ಕೆ ಕಾಯ್ತಾ ಇರುವಂತಹ ಮತದಾರರು ನಮಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ಮತದಾನ ಪ್ರಕ್ರಿಯೆ ಸಂಪೂರ್ಣವಾಗಿ ಈಗ 283 ಬೂತ್ನ ಒಳಭಾಗದ ಒಂದಷ್ಟು ದೃಶ್ಯಾವಳಿಗಳು ನಾವು ನೋಡ್ತಾ ಇದ್ದೀವಿ, ಹೇಗೆ ಮತದಾನವನ್ನು ಚಲಾಯಿಸಲಿಕ್ಕೆ ಒಳಗಡೆ ಬಂದಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಮತದಾರರು ಇಲ್ಲಿ ಬರುವಂಥದ್ದು, ಜೊತೆಗೆ ಚುನಾವಣಾ ಸಿಬ್ಬಂದಿ ಎಲ್ಲ ರೀತಿಯ ಸಿದ್ಧತೆಗಳನ್ನು, ವಿಶೇಷವಾಗಿ ಕೋವಿಡ್ಗೆ ಸಂಬಂಧಪಟ್ಟಂತೆ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಈ ಒಂದು ಬೂತ್ನಲ್ಲಿ ತೆಗೆದುಕೊಂಡಿರುವಂಥದ್ದು. ಸಿಬ್ಬಂದಿ ಕೂಡ ಶೀಲ್ಡ್ ಮಾಸ್ಕ್ ಅನ್ನು ಕೂಡ ಧರಿಸಿರುವಂಥದ್ದು, ಮಾಸ್ಕ್ ಅನ್ನು ಧರಿಸಿರುವಂಥದ್ದು ಎಲ್ಲವೂ ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಬೆಳಗಿನಿಂದಲೂ ಕೂಡ ಸಾಕಷ್ಟು ಆಸಕ್ತಿಯಿಂದ ಮತದಾರರು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿಗೆ ಬಂದು ಬೇರೆ ಬೇರೆ ಕಡೆಗಳಲ್ಲಿ ಮತವನ್ನು ಚಲಾಯಿಸ್ತಿದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಅದೇ ರೀತಿಯಲ್ಲಿ ಜನರು ಕೂಡ ಸರತಿಯ ಸಾಲಲ್ಲಿ ನಿಂತು ಮತವನ್ನು ಚಲಾಯಿಸ್ತಿರುವಂಥದ್ದು, ಅವರಿಗೆ ಇಲ್ಲಿ ನಾವು ಆರೋಗ್ಯ ಸಿಬ್ಬಂದಿಗಳು ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಮಾಡುವಂಥದ್ದಿರ್ಬೋದು, ಸ್ಯಾನಿಟೈಸ್ ಮಾಡುವಂಥದ್ದಿರ್ಬೋದು, ಗ್ಲೌಸ್ಗಳನ್ನು ಕೊಡುವಂತಿರ್ಬೋದು, ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಮತದಾರರನ್ನು ಕೂಡ ಅಂದರೆ ನೋಡಿ, ನಾವೀಗ ನೋಡ್ತಾ ಇರ್ಬೋದು ಇಲ್ಲಿ ನೋಡಿ, ಅವರಿಗೆ ಯಾವ ರೀತಿಯ ಗ್ಲೌಸ್ ಅನ್ನು ಕೊಟ್ಟಿರುವಂಥದ್ದು ಇರ್ಬೋದು ಅಥವಾ ಸ್ಕ್ಯಾನಿಂಗ್ ಮಾಡ್ತಿರುವಂಥದ್ದಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂಥ ದೃಶ್ಯ. ಅದೇ ರೀತಿ ಮತದಾರರು ಕೂಡ ಬೆಳಗ್ಗೆಯಿಂದ ಇಲ್ಲಿ ಬಂದು ಸಾಕಷ್ಟು ಹೊತ್ತಿನಿಂದ ನಿಂತಿರುವಂಥದ್ದು. ಸರ್, ಏನಾಯ್ತು, ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕಾಯ್ತಾ? ಮಿಷನ್ ಏನೋ ಪ್ರಾಬ್ಲಮ್ ಆಯ್ತು, ಸರಿ ಆಯ್ತು, ಹಾಫ್ ಅನ್ ಅವರ್ ಆಯ್ತು ಬಂದು, ಇನ್ನು ಮಿಷನ್ ಈಗ ಸರಿಯಾಗಿದೆ. ತಾವೇ ಡ್ಯೂಟಿ ಬೆಳಗ್ಗೆನೆ ಬಂದಿದ್ದೀರಿ ಆಸಕ್ತಿಯಿಂದ, ಎಂಟು ಬೆಳಗ್ಗೆನೆ ಯಾಕೆ ಬಂದ್ರಿ? ನಾವು ಆಮೇಲೆ ಲೇಟ್ ಆಗಿಬಿಡುತ್ತೆ, ನಾವು ಡ್ಯೂಟಿಗೆ ಹೋಗ್ಬೇಕು ಅದಕ್ಕೋಸ್ಕರ. ಮೇಡಮ್, ತಾವ್ ಎಷ್ಟೊತ್ತಿಗೆ ಬಂದ್ರಿ? ಬೆಳಗ್ಗೆನೆ ಬಂದಿದ್ದೀರಿ? ಹೊರಗಡೆ ಹೋಗ್ಬೇಕು. ತಾವೇನತ್ತೀರ ಸರ್? ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಾಯ್ತು, ಬೇರೆ ಕಡೆ ಕೆಲಸ ಇದೆ, ಟೈಮ್ ಮೇಕಪ್ ಮಾಡೋಕ್ಕಾಗಲ್ಲ, ಬೇಗ ಬಂದ್ವಿ. ಸ್ವಲ್ಪ ಲೇಟ್ ಆಗ್ತಾ ಇದ್ದೆ, 7 ಗಂಟೆ ಅಷ್ಟೊತ್ತಿಗೆ ಬರ್ಬೇಕಂತ ಬಂದರೂ ಆಗಲಿಲ್ಲ ಕ್ಯಾಸ್ಟ್ ಮಾಡೋದು. ಸ್ವಲ್ಪ ಮತಯಂತ್ರ ಕೈ ಕೊಟ್ಟಿತ್ತು, ಈಗ ಸರಿಯಾಗಿದೆ. ಸರಿಯಾಗಿದ್ರು ಒಳ್ಳೇದು, ಬೇಗ ನಮ್ಮ ಮುಗಿಸ್ಕೊಂಡು ನಾವು ಕೆಲಸಗಳಿಗಾದ್ರೂ ಹೋಗ್ತೀವಿ, ಬೇರೆ ಬೇರೆ ದೂರಗಳ ಹೋಗ್ಬೇಕು. ಅರವಿಂದ್, ಇದು ನಾವೆಲ್ಲ ಜನರನ್ನ ಮಾತಾಡಿಸ್ತಾ ಸ್ವಲ್ಪ EVM ಕೈ ಕೊಟ್ಟಿತ್ತು ಒಂದು ಕಡೆ, ಆದರೂ ಕೂಡ ಅದು ಪರವಾಗಿಲ್ಲ, ಮತ್ತೆ ಮತವನ್ನು ಚಲಾಯಿಸಿ ನಮ್ಮ ನಮ್ಮ ಕೆಲಸಗಳಿಗೆ ನಾವು ಹೋಗಬೇಕಾಗಿದೆ, ಅದಕ್ಕೆ ಬೆಳಗ್ಗೆನೆ ಬಂದಿದ್ದೀವಿ ಅನ್ನುವಂಥ ಅಭಿಪ್ರಾಯವನ್ನು ಕೂಡ ಜನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅರವಿಂದ್, ಸುಖೇಶ್, ಇದರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನಂದು, ಜನರನ್ನ ಮಾತನಾಡಿಸಿದಾಗ ಕೊರೋನಾ ಭಯ ಅಂತಕ್ಕಂಥದ್ದನ್ನು ಬಿಟ್ಟು ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಚುನಾವಣಾ ಆಯೋಗ ಮಾಡಿಕೊಂಡಿರ್ತಕ್ಕಂಥ ಸಿದ್ಧತೆಗೆ ಎಲ್ಲರೂ ಕೂಡ ತೃಪ್ತಿ ವ್ಯಕ್ತಪಡಿಸ್ತಾ ಇದ್ದಾರಾ? ಏನೂ ತೊಂದರೆ ಇಲ್ಲ, ಧೈರ್ಯದಿಂದ ಬಂದು ವೋಟಿಂಗ್ ಮಾಡ್ಬೋದು ಅಂತ? ಓಕೆ, ನಮಗೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗೆ ಸುಖೇಶ್, ಧನ್ಯವಾದ. ಸದ್ಯದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಜನರಿಗೆ ಧೈರ್ಯ ಬಂದಿದೆ. ಚುನಾವಣಾ ಆಯೋಗದವರು ಕೈಗೊಂಡಿರ್ತಕ್ಕಂಥ ಸಿದ್ಧತೆಗಳನ್ನು ನೋಡಿ ಅದರಿಂದ ಧೈರ್ಯ ಬಂದಿದೆ. ನೋಡಿ ಎಷ್ಟು ಜನ ಬೆಳಿಗ್ಗೆ ಬೆಳಿಗ್ಗೆನೆ ಆರ್ಆರ್ ನಗರದಲ್ಲಂತೂ ಜನಸ್ಪಂದನೆ ಅತ್ಯುತ್ತಮವಾಗಿದೆ, ಅತ್ಯುತ್ತಮವಾಗಿದೆ. ಜನ ಬಂದು ತಾವೇ, ನಾನಾಗಲೇ ಹೇಳಿದ್ನಲ್ಲ, ಬೆಳಿಗ್ಗೆ 10 ಗಂಟೆ ತನಕ ಅತ್ಯಂತ ಬಿರುಸಿನಿಂದ ಮತದಾನ ಪ್ರಕ್ರಿಯೆಗಳು ನಡೆಯುತ್ತೆ ಅಂತ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆಶಾ ಕಾರ್ಯಕರ್ತೆಯರನ್ನು ಬಳಸ್ಕೊಂಡಿದ್ದಾರೆ, ಆಶಾ ಕಾರ್ಯಕರ್ತೆಯರು ನಿಮಗೆ ಥರ್ಮಲ್ ಸ್ಕ್ರೀನಿಂಗನ್ನು ಮಾಡ್ತಾರೆ, ಗ್ಲೌಸನ್ನು ಕೊಡ್ತಾರೆ, ಹ್ಯಾಂಡ್ ಸ್ಯಾನಿಟೈಸರ್ ಕಡ್ಡಾಯ, ಮಾಸ್ಕ್ ಕಡ್ಡಾಯ,
ಇದೆಲ್ಲ ಇರೋದ್ರಿಂದ ಜನರಿಗೆ ಗೊತ್ತಿದೆ, ಅಯ್ಯೋ ಇಷ್ಟೆಲ್ಲ ಮಾಡಿದಾರಲ್ಲಪ್ಪ, ನಮ್ಮ ಹಕ್ಕನ್ನು ನಾವು ಚಲಾಯಿಸಿ ಬಿಡೋಣ ಅಂತನ್ಬಿಟ್ಟು. ಹಾಗಾಗಿ ಯಾವುದೇ ಭಯ ಬೇಡ, ಮನೆಯಲ್ಲಿ ಭಯ ಪಟ್ಟುಕೊಂಡು ಕೂತಿರ್ತಕ್ಕಂಥ ಜನರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಅಭಯ, ಏನೂ ತೊಂದರೆ ಆಗಲ್ಲ, ದಯವಿಟ್ಟು ಹೋಗಿ ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ. ಜೆ ಪಿ ಪಾರ್ಕ್ ವಾರ್ಡ್ನ ದೃಶ್ಯಾವಳಿಗಳನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಜೆ ಪಿ ಪಾರ್ಕ್ ವಾರ್ಡ್ ಅಲ್ಲೂ ಕೂಡ ಮತದಾನದ ಪ್ರಕ್ರಿಯೆ ಅತ್ಯಂತ ಬಿರುಸಿನಿಂದ ಸಾಗ್ತಾ ಇದೆ. ನೋಡಿ, ಹಿರಿಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ಮತ ಅವರ ಒಂದು ಮತ ಎಷ್ಟು ಅಮೂಲ್ಯ ಅಂತಕ್ಕಂಥದ್ದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಹಿರಿಯ ನಾಗರಿಕರಿಗೆ ಎಷ್ಟೋ ಚುನಾವಣೆಗಳಲ್ಲಿ ಹೀಗೆ ವೋಟಿಂಗ್ ಮಾಡಿರ್ತಾರೆ. ಹಾಗಾಗಿ ಅವರೆಲ್ಲರೂ ಕೂಡ ಬೆಳಿಗ್ಗೆ ಬರ್ತಾ ಇದ್ದಾರೆ, ಬಂದು ವೋಟಿಂಗ್ ಮಾಡ್ತಾ ಇದ್ದಾರೆ. ವೋಟಿಂಗ್ ಪ್ರಕ್ರಿಯೆಗಳು ತುಂಬ ಬಿರುಸಿನಿಂದ ನಡೀಬೇಕು.